ಕಾರಣ ನಮಗೆ ಅಕ್ಷರದ ಅರಿವು ಇರದೇ ಇರತಕ್ಕಂಥ ಸಂದರ್ಭದೊಳಗೆ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಒಂದಿಷ್ಟು ಅಕ್ಷರದ ಅರಿವನ್ನು ಮೂಡಿಸಿರ್ತಕ್ಕಂಥ ಕೀರ್ತಿ ನಿಮ್ಗೆಲ್ಲರಿಗೂ ಸಲ್ತದೆ. ಆ ಹಿನ್ನೆಲೆಯೊಳಗೆ ಆ ಅಕ್ಷರದ ಒಂದಿಷ್ಟು ಅರಿವನ್ನು ಪಡೆದುಕೊಂಡು ಈ ಸಮಾಜದೊಳಗೆ ಒಂದು ಒಳ್ಳೆಯ ಹೆಸರನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ. ಆ ಹಿನ್ನೆಲೆಯೊಳಗೆ ಬರ್ತಕ್ಕಂಥ May 9 ನಡೀತಿರ್ತಕ್ಕಂಥ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇದೆ ಅನ್ನುವ ಒಂದು ಬಯಕೆಯೊಂದಿಗೆ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ. ಕಾರಣ ಇವತ್ತು ಯಾವುದೇ ಒಂದು ಅಧಿಕೃತವಾಗಿರ್ತಕ್ಕಂಥ ಅಧಿಕಾರವನ್ನು ಇಲ್ಲದೇ ಇಡೀ ಕಲಬುರಗಿ ಜಿಲ್ಲೆಯಾದ್ಯಂತ ದೊಡ್ಡ ಮಟ್ಟದ ಸಮ್ಮೇಳನಗಳು ಇರಬಹುದು, ಇವತ್ತು ಸಾಮಾನ್ಯ ಜನರನ್ನು ಹಿಡ್ಕೊಂಡು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಒಂದು ಕಡೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆ ಒಳಗೆ ಒಂದಿಷ್ಟು ಒಂದು ಅಧಿಕೃತವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಂಸ್ಥೆ ನಮ್ಮ ಕೈಯಲ್ಲಿ ಸಿಕ್ಕರೆ ಬಹುಶಃ ಈ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ ಕಲ್ಯಾಣ ಕರ್ನಾಟಕದಾದ್ಯಂತ ಒಂದು ಸಾಂಸ್ಕೃತಿಕ ವಲಯವನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಭರವಸೆ ನಮ್ಮಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ. ಇಲ್ಲಿ 14 ಜನ ಶಿಕ್ಷಕರಿದ್ದಾರೆ, ಒಟ್ಟು 20-25 ಜನ ಇರತಕ್ಕಂಥ ಈ ಶಿಕ್ಷಕರು ಪ್ರತಿಯೊಬ್ಬರು ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸ್ಥಾನದ ಸದಸ್ಯರಾಗಿರೋ ಹಿನ್ನೆಲೆ ಒಳಗೆ ನೀವು ಒಬ್ಬೊಬ್ಬರ ವ್ಯಕ್ತಿ 1000 ಜನರಿಗೆ ಸಮ ಅಂತ ಹೇಳಿ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಮೊಟ್ಟ ಮೊದಲಿಗೆ ಈ ವರ್ಷ May 9 ನಡೀತಿರ್ತಕ್ಕಂಥ ಚುನಾವಣೆಗೆ ಪೂರ್ವಭಾವಿಯಾಗಿ ಇವತ್ತು ಅಧಿಕೃತವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಪ್ರಚಾರಕ್ಕೆ ಇವತ್ತು ನಾನು ಕಲಿತಿರ್ತಕ್ಕಂಥ ಈ ನೆಲದಿಂದಲೇ ಆರಂಭ ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ಇಲ್ಲಿ ಬಂದಿದ್ದೀವಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಬರ್ತಕ್ಕಂಥ ದಿವಸಗಳಿಗೆ ಅಧ್ಯಕ್ಷ ಖಂಡಿತವಾಗಿ ನಿಮ್ಮ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗ್ತೀನಿ ಅಂತಕ್ಕಂಥ ಭರವಸೆ ನಮ್ಮಲ್ಲಿ ಯಾವತ್ತೂ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ. ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ತಮ್ಮ ಪರಿಚಯ ಇರತಕ್ಕಂಥ ಎಲ್ರಿಗೂ ನಮ್ಮ ಪರವಾಗಿ ಒಂದಿಷ್ಟು ತಾವು ಕೇಳಿಕೊಂಡ್ರೆ ನಾನು ನಿಜವಾಗ್ಲೂ ಅಧ್ಯಕ್ಷ ಆಗ್ತೀನಿ. ಅಧ್ಯಕ್ಷ ಆದ ನಂತರ ಮತ್ತೆ ಇದೇ ಶಾಲೆಯನ್ನ ಇಡೀ ನಾಡಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನ ಇಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ಒಂದಿಷ್ಟು ಸಾಹಿತ್ಯದ ಅಭಿರುಚಿಯನ್ನ ಬೆಳೆಸ್ತಕ್ಕಂಥ ಬಿತ್ತಕ್ಕಂಥ ಕೆಲಸವನ್ನ ನಾನು ಸದಾಕಾಲ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸುತ್ತಾ. ನಿಮ್ಮೆಲ್ಲರ ಆಶೀರ್ವಾದ ಯಾವತ್ತು ನಮ್ಮ ಮೇಲೆ ಇರಲಿ. ಇವತ್ತು ಆರಂಭ ಆಗಿರ್ತಕ್ಕಂಥ ಈ ಅಧಿಕೃತವಾಗಿರುವ ಪ್ರಚಾರ ಇವತ್ತು May 9 ಕೂಡ ನಿರಂತರವಾಗಿ ನಡೆಸಿಕೊಂಡು ಹೋಗ್ತೀವಿ. ನಿಮ್ಮ ವಿಶ್ವಾಸಕ್ಕೆ ಯಾವುದೇ ಧಕ್ಕೆ ಬರದಂತೆ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ನಮ್ಮ ಮೇಲೆ ಇರಲಿ ಅಂತೇಳಿ ಸಂದರ್ಭ ಆಶಿಸಿ ಮಾತುಗಳಿಗೆ ವಿರಾಮ ನೀಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.